ಉತ್ತರಾಖಂಡ್ನಲ್ಲಿ 19 ವರ್ಷದ ಯುವತಿ ಹತ್ಯೆ ಪ್ರಕರಣ ದೊಡ್ಡ ಸದ್ದು ಮಾಡಿತು. ಆರೋಪಿಗಳ ಒಡೆತನದ ರೆಸಾರ್ಟ್ ಮೇಲೆ ಬುಲ್ಡೋಸರ್ ಅಸ್ತ್ರವು ಪ್ರಯೋಗವಾಗಿತ್ತು. ಇದೀಗ ತಂದೆ ಮತ್ತು ಸಹೋದರನನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. ಅಷ್ಟಕ್ಕೂ ಏನಿದು ಪ್ರಕರಣ ಅಂತ ನೋಡ್ತಾ ಹೋಗೋದಾದ್ರೆ ಉತ್ತರಾಖಂಡ್ನಲ್ಲಿ ಸೆಪ್ಟೆಂಬರ್ 18ಕ್ಕೆ ಅಂಕಿತಾ ಭಂಡಾರಿ ಎನ್ನುವ ಯುವತಿ ನಾಪತ್ತೆಯಾಗಿತ್ತು. ಆ ನಾಪತ್ತೆಯಾದ ಬಳಿಕ ಆಕೆ ಒಂದು ರೀತಿಯಲ್ಲಿ ಶವವಾಗಿ ಪತ್ತೆ ಆಗ್ತಾಳೆ, ಸಾಕಷ್ಟು ಸಂಚಲನವನ್ನು ಕೂಡ ಸೃಷ್ಟಿ ಮಾಡುತ್ತೆ. ಸೊ ಆ ಕುರಿತಾಗಿ ದೂರನ್ನು ಕೊಟ್ಟಿದ್ರು ಯುವತಿಯ ತಂದೆ. ಒಂದು ಕಂಪ್ಲೇಂಟ್ ಅನ್ನು ದಾಖಲು ಮಾಡಿಕೊಳ್ಳುವಂಥ ಪೊಲೀಸರು ಅಂದರೆ ಪುಲ್ಕಿತ್ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಯಾವ ಸಂದರ್ಭದಲ್ಲಿ? ತನಿಖೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ. ಆಗ ಅಂಕಿತಾ ಭಂಡಾರಿ ಹತ್ಯೆ ಬಗ್ಗೆ ಆರೋಪಿಗಳು ಬಾಯಿ ಬಿಟ್ಟಿರ್ತಾರೆ. ವನತಾರ ರೆಸಾರ್ಟ್ ಹತ್ತಿರದ ನಾಲೆಯಲ್ಲಿ ಯುವತಿಯ ಶವವನ್ನು ಬಿಸಾಕಿದ್ವಿ ಅಂತ ಅವರು ಸುಳಿವನ್ನು ಕೊಡ್ತಾರೆ. ಆ ಬಳಿಕ ತನಿಖಾ ತಂಡ ಪತ್ತೆ ಮಾಡುತ್ತೆ. ಪ್ರಕರಣ ಸದ್ದು ಮಾಡ್ತಾ ಇದ್ದಂತೆ ಈ ನಾಲೆಯಲ್ಲಿ ಆ ಯುವತಿಯ ಬಾಡಿ ಸಿಗ್ತಾ ಇದ್ದಂತೆ ಮೂವರು ಆರೋಪಿಗಳನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಸ್ಟ್ಯಾಂಡಪ್ ಇಂಡಿಯಾ ಸ್ಕೀಮ್ ಅಡಿಯಲ್ಲಿ 1 ಕೋಟಿ ಸಾಲ ಪಡ್ಕೊಂಡು ನಿಮ್ಮ ಸ್ವಂತ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೀರಾ? ಫ್ರೀಡಮ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ ಅದರ ಸಂಪೂರ್ಣ ಡೀಟೇಲ್ಸ್ ಅನ್ನು ಈಗಲೇ ಪಡೆದುಕೊಳ್ಳಿ. ಅದರಲ್ಲಿ ಪ್ರಮುಖವಾಗಿ ಬಿಜೆಪಿಯ ವಿನೋದ್ ಆರ್ಯ ಪುತ್ರ ಪುಲ್ಕಿತ್ ಪ್ರಮುಖ ಆರೋಪಿ ಅಂತ ಮಾಹಿತಿ ತಿಳಿದು ಬರುತ್ತೆ. ಅಂಕಿತಾ ಭಂಡಾರಿ ಕೊಲೆ ರಹಸ್ಯ ಬಯಲು. ಹತ್ಯೆ ಮಾಡಿ ಸಿಕ್ಕಿಬಿದ್ದ ಬಿಜೆಪಿ ನಾಯಕನ ಪುತ್ರ. ಇಡೀ ದೇಶದ ಚಿತ್ತವನ್ನ ತನ್ನತ್ತ ಸೆಳೆದಿದ್ದ ಅಂಕಿತಾ ಭಂಡಾರಿ ಕೊಲೆ ರಹಸ್ಯ ಬಯಲಾಗಿದೆ. ತಾನೇ ಕೊಲೆ ಮಾಡಿ ಯುವತಿ ನಾಪತ್ತೆಯಾಗಿದ್ದಾಳೆ ಅಂತ ಹೇಳಿ ದೂರು ನೀಡಿದ್ದ ಬಿಜೆಪಿ ನಾಯಕನ ಪುತ್ರ ಅರೆಸ್ಟ್ ಆಗಿದ್ದಾನೆ. ಅಂಕಿತಾ ಕೊಲೆ ಕೇಸ್ನಲ್ಲಿ ರಿಷಿಕೇಶ್ ರೆಸಾರ್ಟ್ ಮಾಲೀಕ ಪುಲ್ಕಿತ್ ಆರ್ಯ, ಸೌರಭ್ ಭಾಸ್ಕರ್ ಮತ್ತು ಅಂಕಿತ್ ಗುಪ್ತಾರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಅಂಕಿತಾ ಹತ್ಯೆ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಆರೋಪಿಗಳನ್ನ ಪೊಲೀಸರು ಕರ್ಕೊಂಡು ಹೋಗುವಾಗ ದೊಡ್ಡ ಹೈಡ್ರಾಮಾನೇ ನಡೆದಿತ್ತು. ಆರೋಪಿಗಳು ಇದ್ದಂತಹ ವಾಹನಕ್ಕೆ ಗಂಗಾ ಭೋಗ್ಪುರ ಗ್ರಾಮಸ್ಥರು ಮುತ್ತಿಗೆ ಹಾಕಿದ್ರು. ಜೀಪಿನ ಗಾಜು ಒಡೆದು ಆರೋಪಿಗಳ ಬಟ್ಟೆ ಹರಿದು ಥಳಿಸೋಕ್ ಮುಂದಾದ್ರು. ಈ ವೇಳೆ ಕಾರನ್ನ ಪಲ್ಟಿ ಮಾಡುವಂತಹ ಯತ್ನ ಕೂಡ ನಡೆಯಿತು. ಕೊನೆಗೆ ಪೊಲೀಸರು ಲಾಠಿ ಚಾರ್ಜ್ ಮಾಡಬೇಕಾಯಿತು. ಆರೋಪಿಯ ರೆಸಾರ್ಟ್ನ ಮೇಲೆ ಹತ್ತಿದ ಬುಲ್ಡೋಸರ್. ಈ ನಡುವೆ ಅಂಕಿತಾ ಭಂಡಾರಿಯನ್ನ ಕೊಂದಂತಹ ಪುಲ್ಕಿತ್ ಆರ್ಯ ಒಡೆತನದ ರೆಸಾರ್ಟ್ ಮೇಲೆ ಬುಲ್ಡೋಸರ್ ಆಪರೇಷನ್ ಮಾಡಲಾಗಿದೆ. ಯುವತಿ ಹತ್ಯೆ ವಿರುದ್ಧ ಪ್ರತಿಭಟನೆ ಹೆಚ್ಚಾಗ್ತಾ ಇದ್ದ ಹಾಗೆ ಉತ್ತರಾಖಂಡ್ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಆದೇಶದ ಮೇರೆಗೆ ರೆಸಾರ್ಟ್ನ ಧ್ವಂಸಗೊಳಿಸಲಾಗಿದೆ. ಕಳೆದ ರಾತ್ರಿ ಋಷಿಕೇಶದಲ್ಲಿರುವಂತಹ ವನತಾರ ರೆಸಾರ್ಟ್ನ ಕೆಡವಲಾಗಿದೆ. ಆದರೆ ಇದಕ್ಕೆ ಮೊದಲೇ ಗ್ರಾಮಸ್ಥರ ಆಕ್ರೋಶದ ಕಿಚ್ಚಿಗೆ ರೆಸಾರ್ಟ್ ಬಹುತೇಕ ಸುಟ್ಟು ಕರಕಲಾಗಿತ್ತು. ಸುತ್ತಮುತ್ತಲಿನ ಗ್ರಾಮಸ್ಥರು ರೆಸಾರ್ಟ್ಗೆ ಬೆಂಕಿ ಹಚ್ಚಿದ್ರು. ರೆಸಾರ್ಟ್ ಹಿಂಬದಿಯಲ್ಲಿ ಅಡುಗೆ ಮನೆಗೆ ಅಗ್ನಿ ಇಟ್ಟಿದ್ರು. ಇದೇ ರೆಸಾರ್ಟ್ನಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇದೆ ಎನ್ನುವಂತಹ ಆರೋಪ ಕೇಳಿಬಂದಿತ್ತು. ಅಷ್ಟರಲ್ಲಿ ಯುವತಿಯ ಹತ್ಯೆ ಆಗಿದ್ದು ಗ್ರಾಮಸ್ಥರನ್ನ ಮತ್ತಷ್ಟು ಕೆರಳಿಸಿದೆ. ಅಂಕಿತಾ ಭಂಡಾರಿ ಹತ್ಯೆ ಬಳಿಕ ಎಚ್ಚೆತ್ತ ಉತ್ತರಾಖಂಡ್ ಸರ್ಕಾರ. ರಾಜ್ಯದ ಎಲ್ಲ ರೆಸಾರ್ಟ್ಗಳಲ್ಲಿ ತನಿಖೆ ನಡೆಸುವಂತೆ ಆದೇಶ. ಅಂಕಿತಾ ಭಂಡಾರಿ ಹತ್ಯೆ ನಂತರ ಉತ್ತರಾಖಂಡ್ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಅಕ್ರಮ ಚಟುವಟಿಕೆ ಆರೋಪದ ಬೆನ್ನಲ್ಲೇ ರಾಜ್ಯದ ಎಲ್ಲ ರೆಸಾರ್ಟ್ಗಳಲ್ಲಿ ತನಿಖೆ ನಡೆಸುವಂತೆ ಜಿಲ್ಲಾಧಿಕಾರಿಗಳಿಗೆ ಸಿಎಂ ಆದೇಶ ನೀಡಿದ್ದಾರೆ. ಅಕ್ರಮವಾಗಿ ನಡೆಸ್ತಾ ಇರುವ ರೆಸಾರ್ಟ್ಗಳ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಡಿಸಿಗಳಿಗೆ ಆದೇಶ ನೀಡಲಾಗಿದೆ. ಇದರ ಮಧ್ಯೆ ಆರೋಪಿ ಪುಲ್ಕಿತ್ ಆರ್ಯ ಬಂಧನದ ನಂತರ ಬಿಜೆಪಿ ಕಠಿಣ ಕ್ರಮವನ್ನು ಕೈಗೊಂಡಿದೆ. ಆರೋಪಿ ತಂದೆ, ಬಿಜೆಪಿ ಮುಖಂಡ ವಿನೋದ್ ಆರ್ಯ ಮತ್ತು ಸಹೋದರ ಅಂಕಿತ್ ಆರ್ಯನನ್ನ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. ಒಟ್ಟಾರೆ ತಾವೇ ಕೊಂದು ನಾಪತ್ತೆಯಾಗಿದ್ದಾಳೆ ಅಂತ ಕತೆ ಕಟ್ಟಿದ್ದ ಹಂತಕರು ಕಂಬಿ ಹಿಂದೆ ಸೇರಿದ್ದಾರೆ. ನ್ಯೂಸ್ ಫಸ್ಟ್ ಬ್ಯೂರೋ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.